ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಶಿವಸಾಯಿ ಫಾರ್ ಯು ಬೇಸಿಕ್ ಎಲೆಕ್ಟ್ರಿಕಲ್ ಯೂಟ್ಯೂಬ್ ಚಾನಲ್. ಸೊ ಇವತ್ತಿನ ವಿಡಿಯೋದಲ್ಲಿ ವಿಟಿ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಇದ್ದೆ ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ, ಅದರ ಕಂಟಿನ್ಯೂಷನ್ ಮಾಡ್ತಾ ಇದೀನಿ. ಸೊ ಈ ಸ್ಕೀಮ್ ಅಲ್ಲಿ 21EL 1-3-2-3 ಸ್ಕೀಮ್ ಅಲ್ಲಿ ಒಂದೇ ಕ್ವಶನ್ ಪೇಪರ್ ಬಂದಿದೆ. ಸೊ ಆಲ್ಮೋಸ್ಟ್ 7 ಕ್ವಶನ್ಸ್ ಅನ್ನ ಸಾಲ್ವ್ ಮಾಡಿದೀವಿ. ಸೊ ಮಾಡ್ಯೂಲ್ 4 ಅಲ್ಲಿ ಕ್ವಶನ್ ನಂಬರ್ 8A ನಲ್ಲಿ ಈ ತರ ಒಂದು ಕ್ವಶನ್ ಇದೆ. ಸೊ ನೋಡೋಣ ಹೇಗೆ ಸಾಲ್ವ್ ಮಾಡೋದು ಅಂತ. ವೆರಿ ಸಿಂಪಲ್ ಪ್ರಾಬ್ಲಮ್ ಇದು, ಜಸ್ಟ್ ನೀವು ಫಾರ್ಮುಲಾ ಅಪ್ಲೈ ಮಾಡಿಸ್ತಾಕು ನಿಮ್ಗೆ ಆನ್ಸರ್ ಬಂದ್ಬಿಡುತ್ತೆ. ಸೊ ಸ್ವಲ್ಪ ಈಸಿ ಪ್ರಾಬ್ಲಮ್ಸ್ ಇರುತ್ತೆ ಮಾಡ್ಯೂಲ್ 4 ಅಲ್ಲಿ. ಆಲ್ಟರ್ನೇಟರ್ ಮತ್ತೆ ಇಂಡಕ್ಷನ್ ಮೋಟರ್ ನ ಎಲ್ಲರೂ ಕೂಡ ಕಂಪಲ್ಸರಿ ಮಾಡ್ಯೂಲ್ 4 ನ ಓದ್ಲೇಬೇಕು. ನೀವು ಒಳ್ಳೆ ಸ್ಕೋರ್ ಮತ್ತೆ ಪಾಸಿಂಗ್ ಮಾಡ್ಬೇಕು ಅಂದ್ರೆ ಮಾಡ್ಯೂಲ್ 4 ನ ಮಾಡ್ಯೂಲ್ 4 ಈಸಿಯೆಸ್ಟ್ ಮಾಡ್ಯೂಲ್. ಓಕೆ, ಬಟ್ ಕ್ವಶನ್ ನೀಟಾಗಿ ಅರ್ಥ ಮಾಡ್ಕೋಬೇಕು ಪ್ರಾಬ್ಲಮ್ಸ್. ಸೊ ನೋಡೋಣ ಏನು ಅಂತ. ಎ 3 ಫೇಸ್ ಇಂಡಕ್ಷನ್ ಮೋಟರ್. ಓಕೆ, ಒಂದು ಇಂಡಕ್ಷನ್ ಮೋಟರ್ ಇದೆ. ಓಕೆ, 3 ಫೇಸ್ ಇಂಡಕ್ಷನ್ ಮೋಟರ್ ವಿತ್ 4 ಪೋಲ್ಸ್. ಇಂಡಕ್ಷನ್ ಮೋಟರ್ ಎಷ್ಟು ಪೋಲ್ಸ್ ಇದೆ? 4 ಪೋಲ್ಸ್ ಇದೆ. ಈಸ್ ಸಪ್ಲೈಡ್ ಬೈ ಅನ್ ಆಲ್ಟರ್ನೇಟರ್. ಈ ಇಂಡಕ್ಷನ್ ಮೋಟರ್ ಮೋಟರ್ ಅಂದ್ರೆ ಏನು? ಎಲೆಕ್ಟ್ರಿಕಲ್ ಟು ಮೆಕ್ಯಾನಿಕಲ್. ಈ ಮೋಟರ್ ಎಲೆಕ್ಟ್ರಿಕಲ್ ಸಪ್ಲೈ ಬೇಕು, ಅದು ಆಲ್ಟರ್ನೇಟರ್ ಇಂದ ಸಿಗ್ತಾ ಇದೆ. ಆಲ್ಟರ್ನೇಟರ್ ಅಂದ್ರೆ ಏನು? ಮೆಕ್ಯಾನಿಕಲ್ ಇಂದ ಎಲೆಕ್ಟ್ರಿಕಲ್. ಸೊ ಇಂಡಕ್ಷನ್ ಮೋಟರ್ಗೆ ಆಲ್ಟರ್ನೇಟರ್ ಇಂದ ಸಪ್ಲೈ ಸಿಗುತ್ತೆ. ಸೊ ಇಂಡಕ್ಷನ್ ಮೋಟರ್ ವಿತ್ 4 ಪೋಲ್ಸ್ ಇಸ್ ಸಪ್ಲೈಡ್ ಫ್ರಮ್ ಅನ್ ಆಲ್ಟರ್ನೇಟರ್ ಹ್ಯಾವಿಂಗ್ 6 ಪೋಲ್. ಆಲ್ಟರ್ನೇಟರ್ ಎಷ್ಟು ಪೋಲ್ಸ್ ಇದೆ? 6 ಪೋಲ್ಸ್ ಇದೆ. ರನ್ನಿಂಗ್ ಅಟ್ 1000 RPM. ಆಲ್ಟರ್ನೇಟರ್ 1000 RPM ಅಲ್ಲಿ ರನ್ ಆಗ್ತಾ ಇದೆ. ನೋಡಿ, ಆಲ್ಟರ್ನೇಟರ್ ಇರೋದು ಒಂದೇ ಸ್ಪೀಡ್, ದಟ್ ಈಸ್ ಕಾಲ್ಡ್ ಸಿಂಕ್ರನಸ್ ಸ್ಪೀಡ್. ಬಟ್ ಇಂಡಕ್ಷನ್ ಮೋಟರ್ ಅಲ್ಲಿ ಎರಡು ಸ್ಪೀಡ್ ಇರುತ್ತೆ, ಒಂದು ಸಿಂಕ್ರನಸ್ ಸ್ಪೀಡ್, ಇನ್ನೊಂದು ರೋಟಾರ್ ಸ್ಪೀಡ್. ಓಕೆ, ಸೊ ಇಷ್ಟು ಡೇಟಾ ಕೊಟ್ಟಿದ್ದಾರೆ. ಕ್ಯಾಲ್ಕುಲೇಟ್ ಸಿಂಕ್ರನಸ್ ಸ್ಪೀಡ್ ಆಫ್ ದಿ ಇಂಡಕ್ಷನ್ ಮೋಟರ್. ಸೊ ಇಂಡಕ್ಷನ್ ಮೋಟರ್ ಸಿಂಕ್ರನಸ್ ಸ್ಪೀಡ್ ಎಷ್ಟು ಅಂತ ಕೇಳಿದ್ದಾರೆ. ಓಕೆ, ಸೊ ಸಿಂಕ್ರನಸ್ ಸ್ಪೀಡ್ ಫಾರ್ಮುಲಾ NS ಇಸ್ ಈಕ್ವಲ್ ಟು 120 F/poles. 120 F/P. ಸೊ 120 × poles ಎಷ್ಟು ಕೊಟ್ಟಿದ್ದಾನೆ? 4 ಪೋಲ್ಸ್ ಕೊಟ್ಟಿದ್ದಾನೆ. ನನಗೆ ಫ್ರೀಕ್ವೆನ್ಸಿ ಬೇಕು. ಸೊ ಫ್ರೀಕ್ವೆನ್ಸಿ ಎಲ್ಲಿಂದ ಸಿಗುತ್ತೆ? ಆಲ್ಟರ್ನೇಟರ್ ಇಂದ ಸಿಗುತ್ತೆ. ಆಲ್ಟರ್ನೇಟರ್ ಮೆಕ್ಯಾನಿಕಲ್ ಇಂದ ಎಲೆಕ್ಟ್ರಿಕಲ್. ಎಲೆಕ್ಟ್ರಿಕಲ್ ಇಂಡ್ಯೂಸ್ಡ್ ಕ್ವಾಂಟಿಟಿ, ಇಂಡ್ಯೂಸ್ಡ್ ವೋಲ್ಟೇಜ್, ಇಟ್ ಇಸ್ ಹ್ಯಾವಿಂಗ್ ಸಮ್ ಫ್ರೀಕ್ವೆನ್ಸಿ. ಆಲ್ಟರ್ನೇಟರ್ ಸಪ್ಲೈ ನಾನು ಇಂಡಕ್ಷನ್ ಮೋಟರ್ ಕೊಡ್ತಾ ಇರೋದು. ಸೊ ಆಲ್ಟರ್ನೇಟರ್ ಫ್ರೀಕ್ವೆನ್ಸಿ ಏನಿರುತ್ತೆ? ಸೇಮ್ ಇಂಡಕ್ಷನ್ ಮೋಟರ್ ಸ್ಟೇಟರ್ ಫ್ರೀಕ್ವೆನ್ಸಿ ಅದೇ ಇರುತ್ತೆ. ಸೊ ಹಾಗಾಗಿ ಫಸ್ಟ್ ಇದ್ರ ಫ್ರೀಕ್ವೆನ್ಸಿ ಕ್ಯಾಲ್ಕುಲೇಟ್ ಮಾಡಿ. ಇವ್ರು ಕೊಟ್ಟಿರೋ ಡೇಟಾದಿಂದ ಫೈಂಡ್ ಫ್ರೀಕ್ವೆನ್ಸಿ ಆಫ್ ಆಲ್ಟರ್ನೇಟರ್. ಸೊ ಫ್ರೀಕ್ವೆನ್ಸಿ ಫಾರ್ಮುಲಾ PNS/120. ಸೊ PNS/120 ಎಷ್ಟು ಪೋಲ್ಸ್ ಇದೆ ಆಲ್ಟರ್ನೇಟರ್? 6 ಪೋಲ್ಸ್. ಯಾವ ಸ್ಪೀಡ್ ರನ್ ಆಗ್ತಾ ಇದೆ? 1000 RPM ಡಿವೈಡೆಡ್ ಬೈ 120 ಮಾಡಿ. ಸೊ ನಿಮ್ಗೆ ಆನ್ಸರ್ 50 Hz ಬರುತ್ತೆ. ಸೊ ಆಲ್ಟರ್ನೇಟರ್ ಎಲೆಕ್ಟ್ರಿಕಲ್ ಸಪ್ಲೈನ ಜನರೇಟ್ ಮಾಡ್ತಾ ಇದೆ. ಎಷ್ಟು ಫ್ರೀಕ್ವೆನ್ಸಿ ಇಲ್ಲಿ? 50 Hz. ಈ ಸಪ್ಲೈನ ಇಂಡಕ್ಷನ್ ಮೋಟರ್ ಕೊಡ್ತೀನಿ. ಸೊ ಹಾಗಾಗಿ ನೀವು ಇದೇ ಸೇಮ್ ಫ್ರೀಕ್ವೆನ್ಸಿನ ಇಂಡಕ್ಷನ್ ಮೋಟರ್ಗೆ ತಗೋಬೇಕು. ಸೊ F=50 Hz. ಈ ಫ್ರೀಕ್ವೆನ್ಸಿನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಬೇಕು. ನಾವು ಸಬ್ಸ್ಟಿಟ್ಯೂಟ್ ಸೇಮ್ ಫ್ರೀಕ್ವೆನ್ಸಿ ಇಯರ್ F=50. ಇದನ್ನ ಮಾಡಿದಾಗ ನಿಮಗೆ ಬರುತ್ತೆ 1500 RPM ರೊಟೇಷನ್ಸ್ ಪರ್ ಮಿನಿಟ್. ಸೊ ಇದು ಇಂಡಕ್ಷನ್ ಮೋಟರ್ ಈ ಸ್ಪೀಡ್ ಅಲ್ಲಿ ರನ್ ಆಗ್ತಾ ಇದೆ. ವೆಲ್, ಸಪ್ಲೈ ಇಸ್ ಗಿವನ್ ಬೈ ದಿ ಆಲ್ಟರ್ನೇಟರ್ ಟು ದ ಇಂಡಕ್ಷನ್ ಮೋಟರ್. ಇಂಡಕ್ಷನ್ ಮೋಟರ್ ರನ್ಸ್ ಅಟ್ ಸ್ಪೀಡ್ ಆಫ್ 1500 RPM. ಈ ಸ್ಪೀಡ್, ದಿಸ್ ಸ್ಪೀಡ್ ಇಸ್ ಆಲ್ಸೋ ಕಾಲ್ಡ್ ರೊಟೇಟಿಂಗ್ ಮ್ಯಾಗ್ನೆಟಿಕ್ ಸ್ಪೀಡ್ ಆಫ್ ರೊಟೇಟಿಂಗ್ ಮ್ಯಾಗ್ನೆಟಿಕ್ ಫೀಲ್ಡ್. ಓಕೆ, ಗಾಟ್ ಇಟ್? ಸ್ಪೀಡ್ ಆಫ್ RMF ಅಂತ ಕರಿಬಹುದು NS. ನೆಕ್ಸ್ಟ್, ಸಿಂಕ್ರನಸ್ ಸ್ಪೀಡ್ ಕ್ಯಾಲ್ಕುಲೇಟ್ ಮಾಡಾಯ್ತು. ನೆಕ್ಸ್ಟ್ ಏನ್ ಕೇಳಿದಾನೆ? ಇಂಡಕ್ಷನ್ ಮೋಟರ್ ಯಾವ ಸ್ಪೀಡ್ ಅಲ್ಲಿ ರನ್ ಆಗುತ್ತೆ? ವೆಲ್, ಸ್ಲಿಪ್ ಇಸ್ 0.04. ಅವ್ನು ಕೇಳಿದಾನೆ ಸ್ಪೀಡ್ ಎಸ್ 2. ಓಕೆ, ಯಾವ ಸ್ಪೀಡ್ ಅಲ್ಲಿ ರನ್ ಆಗುತ್ತೆ ಇಂಡಕ್ಷನ್ ಮೋಟರ್? ಎನ್ ಅಂದ್ರೆ ರೋಟಾರ್ ಸ್ಪೀಡ್, ಎನ್ ಎಸ್ ಅಂದ್ರೆ ಸಿಂಕ್ರನಸ್ ಸ್ಪೀಡ್ ಆರ್ ಸ್ಪೀಡ್ ಆಫ್ RMF. ಸೊ ಸ್ಲಿಪ್ 0.04 ಕೊಟ್ಟಿದ್ದಾರೆ. ಇಷ್ಟು ಸ್ಲಿಪ್ ಅಲ್ಲಿ ಇಂಡಕ್ಷನ್ ಮೋಟರ್ ಯಾವ ಸ್ಪೀಡ್ ಅಲ್ಲಿ ರನ್ ಆಗುತ್ತೆ ಅಂತ ಕ್ವಶನ್ ಕೇಳಿದ್ದಾರೆ. ಅದಕ್ಕೊಂದು ಫಾರ್ಮುಲಾ ಇದೆ. ಸೊ ಎನ್ ಫಾರ್ಮುಲಾ ಈಸ್ NS × 1 − ಸ್ಲಿಪ್. ಸೊ ಡೇಟಾನ ಸಬ್ಸ್ಟಿಟ್ಯೂಟ್ ಮಾಡಿ. ಎನ್ ಎಸ್ ಎಷ್ಟು ಬಂದಿದೆ? 1500. ಇದನ್ನ ತಗೊಳ್ಬೇಡಿ. ಆಲ್ಟರ್ನೇಟಿವ್ ಡೇಟಾ ನಿಮ್ಗೆ ಸುಮ್ನೆ ಕನ್ಫ್ಯೂಷನ್ ಮಾಡಕ್ ಕೇಳ್ತಾರೆ ಅಷ್ಟೇ. ನೀವು ಆಲ್ಟರ್ನಿಂದ ಫ್ರೀಕ್ವೆನ್ಸಿ ಒಂದು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ತಗೊಂಡ್ ಬಂದು ಇಂಡಕ್ಷನ್ ಮೋಟರ್ ಕಡೆ ಹಾಕೊಳ್ಳಿ ಅಷ್ಟೇ. ಆಮೇಲೆ ಇದೆಲ್ಲ ಮರ್ತೋಗ್ಬೇಡಿ. ನೀವೇನೇ ನೀವು ಫಾರ್ಮುಲಾಸ್ ಅಲ್ಲ, ಇಂಡಕ್ಷನ್ ಮೋಟರ್ ಡೇಟಾನ ಎಂಟ್ರಿ ಮಾಡಬೇಕು, ಬೇರೆ ಡೇಟಾ ಎಂಟ್ರಿ ಮಾಡೋದಿಲ್ಲ. ಸೊ 1500 × 1 − ಸ್ಲಿಪ್ ಎಷ್ಟು ಕೊಟ್ಟಿದ್ದಾನೆ? 0.04. ಇದನ್ನ ನೀವು ಕ್ಯಾಲ್ಸಲ್ ಮಾಡಿ. ಸೊ ನಿಮ್ಗೆ 1440 RPM ಬರುತ್ತೆ. ಓಕೆ, N=1440 RPM. ಒಂದು ತಿಳ್ಕೊಳ್ಳಿ ಮೈಂಡ್ ಅಲ್ಲಿ,
ಇಂಡಕ್ಷನ್ ಮೋಟರ್ ಬಿಹೇವ್ ಆಗ್ಬೇಕು ಅಂದ್ರೆ ನಿಮಗೆ ಎನ್ ಎಸ್ ವ್ಯಾಲ್ಯೂ ಎನ್ ಗಿಂತ ಜಾಸ್ತಿ ಇರಬೇಕು. ನೋಡಿ, ಎನ್ ಎಸ್ ಎಷ್ಟಿದೆ? 1500. ಎನ್ ಎಸ್ ಇದೆ 1440. ಎನ್ ಎಸ್ ಇಸ್ ಮೋರ್ ದನ್ ಎನ್ ಅಲ್ವಾ? ಅದಕ್ಕಾಗಿ ಇದು ಇಂಡಕ್ಷನ್ ಮೋಟರ್. ನಿಮ್ಗೆ ಏನಾದ್ರು ಆನ್ಸರ್ ಎನ್ ವ್ಯಾಲ್ಯೂ ಎನ್ ಎಸ್ ಗಿಂತ ಜಾಸ್ತಿ ಬಂದ್ರೆ ಅದು ಇಂಡಕ್ಷನ್ ಮೋಟರ್ ಅಲ್ಲ, ಇಂಡಕ್ಷನ್ ಜನರೇಟರ್ ಅಂತ. ಆತರ ನಿಮ್ಮಲ್ಲಿ ಕಲ್ಸು, ನಿಮ್ಗೆ ಎಕ್ಸಾಮ್ ಕೇಳಲ್ಲ. ನಿಮ್ಗೆಲ್ಲ ಉತ್ತರ ಏನಾದ್ರು ಆತರ ಬಂತು ಅಂದ್ರೆ ಈ ತರ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ರೋಟಾರ್ ಸ್ಪೀಡ್ ಸಿಂಕ್ರೋನಸ್ ಸ್ಪೀಡ್ ಗಿಂತ ಕಮ್ಮಿ ಇರಬೇಕು. ಯಾವ ಸಿಂಕ್ರೋನಸ್ ಸ್ಪೀಡ್? ಇಂಡಕ್ಷನ್ ಮೋಟರ್ ಸಿಂಕ್ರೋನಸ್ ಸ್ಪೀಡ್, ಆಲ್ಟರ್ನೇಟರ್ ಸಿಂಕ್ರೋನಸ್ ಸ್ಪೀಡ್ ಅಲ್ಲ. ಓಕೆ, ನೋಡಿ, ನಾವು ಇದನ್ನ ಬರೀ ಫ್ರೀಕ್ವೆನ್ಸಿ ಅಷ್ಟೇ ಯೂಸ್ ಮಾಡೋದು. ಈ ಫ್ರೀಕ್ವೆನ್ಸಿ ತಗೊಂಡು ಕಡೆ ಹಾಕೊಳ್ತೀವಿ, ಮಿಕ್ಕಿದೆಲ್ಲ ಕ್ಯಾಲ್ಕುಲೇಷನ್ ಮಾಡ್ತೀವಿ. ನೋಡಿ, ಸೊ ನೆಕ್ಸ್ಟ್ ಕಂಡಿಡಿದಾಯ್ತು ಇಟ್ ಸ್ಪೀಡ್ ವೆನ್ ಸ್ಲಿಪ್ ಇಸ್ 0.04. ನೆಕ್ಸ್ಟ್ ಏನ್ ಕೇಳಿದಾನೆ, ಯಾವ ಫ್ರೀಕ್ವೆನ್ಸಿ ಅಲ್ಲಿ ರನ್ ಆಗ್ತಾರೆ? ವಾಟ್ ಇಸ್ ದ ಫ್ರೀಕ್ವೆನ್ಸಿ ಆಫ್ ರೋಟಾರ್ EMF ವೆನ್ ಸ್ಪೀಡ್ ಇಸ್ 600 RPM? ಈಗ ಅವರೇ ಕೊಟ್ಟಿದ್ದಾರೆ, ಸ್ಪೀಡ್ ಅವರೇ ಕೊಟ್ಟಿದ್ದಾರೆ. ಇಂಡಕ್ಷನ್ ಮೋಟರ್ ಈ ಸ್ಪೀಡ್ ಅಲ್ಲಿ ರನ್ ಆಗುತ್ತಂತೆ. ಹಾಗಾದ್ರೆ ವಾಟ್ ಇಸ್ ರೋಟಾರ್ ಫ್ರೀಕ್ವೆನ್ಸಿ ಅಂತ ಕ್ವಶನ್ ಕೇಳಿದ. ರೋಟಾರ್ ಫ್ರೀಕ್ವೆನ್ಸಿ ಎಷ್ಟು? ಎರಡು ಫ್ರೀಕ್ವೆನ್ಸಿ ಇರುತ್ತೆ ಇಂಡಕ್ಷನ್ ಮೋಟರ್ ಅಲ್ಲಿ, ಒಂದು ಸ್ಟೇಟರ್ ಫ್ರೀಕ್ವೆನ್ಸಿ, ಇನ್ನೊಂದು ರೋಟಾರ್ ಫ್ರೀಕ್ವೆನ್ಸಿ. ಈಗ ಥರ್ಡ್ ಕ್ವಶನ್ ಅಲ್ಲಿ ರೋಟಾರ್ ಫ್ರೀಕ್ವೆನ್ಸಿ ಎಷ್ಟಿರುತ್ತೆ ವೆನ್ ಇಂಡಕ್ಷನ್ ಮೋಟರ್ ರನ್ಸ್ ಅಟ್ ದಿಸ್ ಸ್ಪೀಡ್? ಸೊ ಅದಕ್ಕೆ ನೀವೇನ್ ಮಾಡ್ಬೇಕು, ಸ್ಲಿಪ್ ಕಂಡಿಡಿಬೇಕು. ಫಸ್ಟ್ ಫೈಂಡ್ ಸ್ಲಿಪ್. ಸೊ ಸ್ಲಿಪ್ ಫಾರ್ಮುಲಾ ಎನ್ ಎಸ್ ಮೈನಸ್ ಎನ್ ಡಿವೈಡೆಡ್ ಬೈ ಎನ್ ಎಸ್. ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿ, ಎನ್ ಎಸ್ 1500, ಅವ್ರು ಏನ್ ಕೊಟ್ಟಿದ್ದಾರೆ ಸ್ಪೀಡ್ 600, ಅದನ್ನ ಇಲ್ಲಿ ಹಾಕೊಳ್ಳಿ. 600 ಡಿವೈಡೆಡ್ ಬೈ ಎನ್ ಎಸ್ 1500. ಇದನ್ನ ನೀವು ಕ್ಯಾಲ್ಸಲ್ ಮಾಡಿದಾಗ ನಿಮ್ಗೆ ಎಸ್ ವ್ಯಾಲ್ಯೂ 0.6 ಬರುತ್ತೆ. ಸೊ ಇಷ್ಟು ಸ್ಪೀಡ್ ಅಲ್ಲಿ 600 RPM ಸ್ಪೀಡ್ ಅಲ್ಲಿ 0.6 ಸ್ಲಿಪ್ ಇರುತ್ತೆ. ಅದೇ 0.04 ಸ್ಲಿಪ್ ಅಲ್ಲಿ, 0.04 ಸ್ಲಿಪ್ ಅಲ್ಲಿ ಎಷ್ಟು ಸ್ಪೀಡ್ ಇದೆ? 1440. ಓಕೆ, ಸೊ ಇವಾಗ ಈ ಸ್ಲಿಪ್ ಅಲ್ಲಿ ಎಷ್ಟು ರೋಟಾರ್ ಫ್ರೀಕ್ವೆನ್ಸಿ ಇದೆ ಅದಕ್ಕೊಂದು ಫಾರ್ಮುಲಾ ಇದೆ. ರೋಟಾರ್ ಫ್ರೀಕ್ವೆನ್ಸಿ ಇಸ್ ಈಕ್ವಲ್ ಟು ಸ್ಲಿಪ್ ಟೈಮ್ಸ್ ಆಫ್ ಸಪ್ಲೈ ಫ್ರೀಕ್ವೆನ್ಸಿ. ಸೊ ಸ್ಲಿಪ್ ಎಷ್ಟಿದೆ ನಾವು ಯಾವ್ದು ಕಂಡಿಡ್ತಾ ಇದೀವಿ? ವಿ ಆರ್ ಫೈಂಡಿಂಗ್ ರೋಟಾರ್ ಫ್ರೀಕ್ವೆನ್ಸಿ ಅಟ್ ದಿಸ್ ಸ್ಪೀಡ್ 600 RPM. ಸೊ ಸ್ಲಿಪ್ ಎಷ್ಟಿದೆ? 0.6. ಫ್ರೀಕ್ವೆನ್ಸಿ ಎಷ್ಟು? 50 Hz. 0.6 ಇಂಟು 50 ಮಾಡಿದಾಗ ನಿಮಗೆ ಬರುತ್ತೆ 30 Hz. ಸೊ ರೋಟಾರ್ ಫ್ರೀಕ್ವೆನ್ಸಿ ಅಟ್ ದಿಸ್ ಸ್ಪೀಡ್ ಈಸ್ 30 Hz. ಹಾಗಾದ್ರೆ ರೋಟಾರ್ ಫ್ರೀಕ್ವೆನ್ಸಿ ಅಟ್ ಈ ಸ್ಲಿಪ್ ಅಲ್ಲಿ ಎಷ್ಟು? ಅದಕ್ಕೂ ಕೂಡ ಕ್ವಶನ್ ಕೇಳಿಲ್ಲ, ಬೇಕಾದ್ರೆ ನೀವು ಮಾಡಬಹುದು. FR ಇಸ್ ಈಕ್ವಲ್ ಟು ಸೇಮ್ ಫಾರ್ಮುಲಾ SF, ಅವ್ರು ಕೂಡ ಸ್ಲಿಪ್ ತಗೊಳ್ಳಿ, 0.04 ಇಂಟು ಫ್ರೀಕ್ವೆನ್ಸಿ ಎಷ್ಟು? 50. 0.04 ಇಂಟು 50 ಮಾಡಿದ್ರೆ ಎಷ್ಟು ಬರುತ್ತೆ? 2 Hz ಬರುತ್ತೆ. ಓಕೆ, ಯು ಗೆಟ್ ಎ 2 Hz. ಸೊ ಇದು ರೋಟಾರ್ ಫ್ರೀಕ್ವೆನ್ಸಿ ಅಟ್ ದಿಸ್ ಸ್ಪೀಡ್ ಆರ್ ಅಟ್ ದಿಸ್ ಸ್ಲಿಪ್, ಅಂಡ್ ದಿಸ್ ಇಸ್ ದ ರೋಟಾರ್ ಫ್ರೀಕ್ವೆನ್ಸಿ ಅಟ್ ದಿಸ್ ಸ್ಲಿಪ್ ಆರ್ ಅಟ್ ದಿಸ್ ಸ್ಪೀಡ್. ಓಕೆ, ನೋಡಿ ಎಷ್ಟು ಈಸಿ ಇದೆ ನೋಡಿ ಪ್ರಾಬ್ಲಮ್. 8 marks ಕೇಳಿದಾನೆ, ನನ್ನ ಪ್ರಕಾರ 4 marks ಕೇಳಬೇಕು, ಬಟ್ ಯಾರು 8 marks ಕೇಳಿದಾರೆ. ಸೊ ಎಂಜಾಯ್ ಮಾಡಿ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಕ್ವಶನ್ ನಂಬರ್ 8B ಕೂಡ ಪ್ರಾಬ್ಲಮ್ ಕೇಳಿದಾನೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನಿಮ್ ಫ್ರೆಂಡ್ಸ್ ಗೆಲ್ಲ ಶೇರ್ ಮಾಡಿ. ಸೊ ಸಾರಿ ಆದಷ್ಟು ನಿಮ್ ಕ್ಲಾಸ್ಮೇಟ್ಸ್, ಬೇರೆ ಕಾಲೇಜಲ್ಲಿ ಹೋಗ್ತಿರೋ ನಿಮ್ ಫ್ರೆಂಡ್ಸ್, ಅವರೆಲ್ಲ ಪಿ ಸೈಕಲ್ ಅಲ್ಲಿ ಇದ್ರೆ ಅಥವಾ ಎಲೆಕ್ಟ್ರಿಕಲ್ ಬ್ಯಾಕ್ ಇದ್ರೆ ಅವ್ರಿಗೆ ಇದನ್ನ ರೆಫರ್ ಮಾಡ್ಲಿಕ್ಕೆ ಹೇಳಿ. ಓಕೆ, ನನ್ನ ಅಡ್ವೈಸ್ ಏನಂದ್ರೆ ಮಾಡಿ ಫೋರು ನ್ಯೂಮರಿಕಲ್ಸ್ ತುಂಬಾನೇ ಈಸಿ. ಓಕೆ, ವೆರೈಟಿ ವೆರೈಟಿ ಇರಲ್ಲ, ಒಂದೇ ಫಾರ್ಮುಲಾ. EMF ಈಕ್ವೇಶನ್ ಆಫ್ ಆಲ್ಟರ್ನೇಟರ್ ಒಂದು ಗೊತ್ತಿದ್ರೆ ನೀವೆಲ್ಲ ಪ್ರಾಬ್ಲಮ್ ಮಾಡಬಹುದು. ಸ್ವಲ್ಪ ಸ್ಲೈಟ್ ಚೇಂಜಸ್ ಇರುತ್ತೆ, ಅದು ನೀವು ನಿಮ್ ಕಾಲೇಜ್ ನೋಟ್ಸ್ ಅಥವಾ ನಮ್ ಚಾನಲ್ ಇರೋ ವಿಡಿಯೋ ಲೆಕ್ಚರ್ಸ್ ಎಲ್ಲ ನೀವು ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಓಕೆ, ನೆಕ್ಸ್ಟ್ ಇಂಡಕ್ಷನ್ ಮೋಟರ್ ಅಲ್ಲಿ ನೋಡಿ ಮೂರೇ ಫಾರ್ಮುಲಾ. ಇಂಡಕ್ಷನ್ ಮೋಟರ್ ಯೂಸ್ ಮಾಡೋ ಫಾರ್ಮುಲಾಸ್ ಅನ್ನ ನೀವು ಬರ್ಬಿಟ್ಟಿದೀನಿ. ಒಂದು ಈ ಸ್ಲಿಪ್ ಫಾರ್ಮುಲಾ ಯೂಸ್ ಮಾಡ್ತೀವಿ, ರೋಟಾರ್ ಫ್ರೀಕ್ವೆನ್ಸಿ ಒಂದು ಫಾರ್ಮುಲಾ, ರೋಟಾರ್ ಸ್ಪೀಡ್ ಒಂದು ಫಾರ್ಮುಲಾ, ಸಿಂಕ್ರೋನಸ್ ಸ್ಪೀಡ್ ಒಂದು ಫಾರ್ಮುಲಾ ಅಷ್ಟೇ. ಇಷ್ಟು ಗೊತ್ತಿದ್ರೆ ಮುಗೀತು. ಗಾಟ್ ಇಟ್? ಸೊ ಟೇಕ್ ಕೇರ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬೈ ಬೈ.